ಭಾರತೀಯ ಜೀವ ವಿಮಾ ನಿಗಮದ ಚಿಕ್ಕೋಡಿ ಶಾಖೆಯಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ 78ನೇ ಸ್ವಾತಂತ್ರ್ಯೋತ್ಸವವನ್ನು ಭಾರತೀಯ ಜೀವ ವಿಮಾ ನಿಗಮದ ಚಿಕ್ಕೋಡಿ ಶಾಖೆಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು ಈ ಅವಿಸ್ಮರಣೀಯ ಮತ್ತು ಭವ್ಯವಾದ ಸಮಾರಂಭದಲ್ಲಿ ಹಿರಿಯ ಶಾಖಾ ವ್ಯವಸ್ಥಾಪಕ ಕೈಲಾಶ್ ಬಾರ್ಮಲ್ ಧ್ವಜಾರೋಹಣ ನೆರವೇರಿಸಿದರು ಅವರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಡಿಜಿಟಲೀಕರಣದ ನಿರೀಕ್ಷೆ ಇದೆ ಎಂದು ಹೇಳಿದರು गाहे तव जय गाता जन गण मंगलदायक जय हे भारत भाग्य विधाता जय हे जय हे जय हे जय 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 हे बोलो भारत माता की जय बोलो भारत माता की जय वंदे मातरम सेलिब्रेट करते हुए जिस सेनानियों को याद करना आज जरूरी है वो 200 साल से 1857 से लेके 1947 तक जिन जिन सेनानियों ने अपने प्राणों के बलिदान दिए उन सभी सेनानियों को मैं यहाँ पे वंदन करता हूँ अभिवादन करता हूँ ईयर्स आज जिस भूमि पर हम खड़े हैं सम्मान के साथ खड़े हैं इन सभी सेनानियों को मनपूर्वक अभिनंदन करते हुए मनपूर्वक मान वंदना देते हुए आज का दिन हम हर्ष उल्लास के साथ हमारा 15 अगस्त हम मना रहे हैं पूरे देश में भारतीय जीवन बीमा निगम की तरफ से 140 करोड़ जनता की जनता से LIC की तरफ से हम मान वंदना देते हैं सर बधाई देते हैं हम अपनी LIC की ओर से अपने सभी फैमिलियर्स को हम सभी फैमिली मेंबर्स को जो सुरक्षितता प्रदान कर रहे हैं सामाजिक तौर पर दायित्व निभा रहे हैं 1956 से लेके आज तक कल की तारीख तक जो जो भी हमारे पॉलिसी होल्डर पॉलिसी धारक बने हैं उनको सुरक्षा प्रदान करने के हेतु हम सब यहाँ से जो बीमा प्रतिनिधि हम जुड़े हैं 750 बीमा प्रतिनिधि हमारे सभी स्टाफ मेंबर्स सभी LIC ये नागरिकों के साथ हम जुड़े हैं हमें गर्व है कि हम इस देश के नागरिक हैं उन सेवा करने के लिए मौका LIC ने हमें दिया है आज ये खुशी का दिन आज माहौल जो देख रहे हैं वो माहौल केवल और केवल ये स्वातंत्र सेनानियों की तरफ से हमें प्राप्त हुआ है उनको याद करते हुए उनको मनो शुभकामना आपको सभी को देते हुए साथी मित्रों LIC की प्रगति LIC का विश्वास LIC का आदर्श LIC का प्रोग्रेस ये निरंतर बढ़ता रहे अपने देशवासियों के प्रति ज़्यादा से ज़्यादा हम अपनी तरफ से योगदान देते रहें उत्साह हर्ष अलग अलग भावनाओं से मनाया जाता है आप देखोगे भारत का हर एक नागरिक अपनी अपनी
सेवा से, अपनी अपनी भावना से ये उत्सव मना रहा है। देश जागृति हमारी सबकी जिम्मेदारी है कि हम मजबूत भारत बनाने के लिए जब देश तैयार है तो LIC भी डिजिटल इंडिया की ओर बढ़ रहा है, प्रगति की ओर बढ़ रहा है। उस प्रगति की दिशा के लिए डिजिटल इंडिया LIC ने अपनी शुरुआत पहला कदम रखा है। पहला कदम इसलिए कि जहाँ जहाँ पे पॉसिबल है, जहाँ जहाँ पे भी हमारी, देखो जब तक सेवा हम नहीं दे पा रहे, जब तक हम सेवा नहीं देते हैं तब तक देश की अपनी संस्था की उन्नति, अपनी राष्ट्र की उन्नति, अपनी पॉलिसी धारकों की उन्नति, जब तक सेवा हम प्रदान नहीं कर पाए पाते हैं तब तक अपनी देश की भी उन्नति नहीं हो पाती। सभी पॉलिसी धारकों के सेवा प्रति डिजिटल इंडिया के माध्यम से LIC ने पदार्पण किया है। उस जानने के लिए हम सब तत्पर रहें। आने वाले दिनों में जो 30 करोड़ जनता को हमने इंश्योरेंस दिया है और आने वाले 110 करोड़ पोटेंशियल हमारे पास साथ आगे उपलब्ध है, उन सभी को हर घर, ऐसा हर घर तिरंगा हम कह रहे हैं, वैसा हर घर बीमा पहुंचाने की जिम्मेदारी हमारे 750 बीमा प्रतिनिधियों के लिए। तंत्रज्ञान एल रूपद नूतन व्यवस्थे अलव भारतीय जीवमा निगम ಈ ಮೊದಲ ಕ್ವಾರ್ಟರ್ನಲ್ಲಿ ಏಪ್ರಿಲ್ ಮೇ ಜೂನ್ ಮೊದಲ ಕ್ವಾರ್ಟರ್ನಲ್ಲಿ 10% ಹೆಚ್ಚು ವ್ಯವಹಾರ ದಾಖಲೆಯನ್ನು ನಿರ್ಮಾಣ ಮಾಡಿ ಭಾರತೀಯ ಅರ್ಥಶಾಸ್ತ್ರದಲ್ಲಿ ತನ್ನದೇ ಆದಂಥ ಮೈಲಿಗಲ್ಲನ್ನು ಹಾಕಿದೆ। ಇದಕ್ಕೆಲ್ಲ ಕೂಡ ನಮ್ಮ ಭಾರತೀಯ ಜೀವಮಾನ ನಿಗಮದ ಸರ್ವ ಪ್ರತಿನಿಧಿಗಳು ಸಿಬ್ಬಂದಿಗಳು ಕಾರಣೀಭೂತರೆಂದು ಹೇಳಲು ನನಗೆ ಅತೀವ ಹೆಮ್ಮೆ ಅನಿಸುತ್ತದೆ। ಭಾರತೀಯ ಜೀವಮಾನ ನಿಗಮದ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ ಭಾರತೀಯ ಇತಿಹಾಸಕ್ಕೂ ಮತ್ತು ಭಾರತೀಯ ಜೀವಮಾನ ನಿಗಮದ ಇತಿಹಾಸಕ್ಕೂ ದೊಡ್ಡ ಪರಂಪರೆ ಇತ್ತು। ಆ ಪರಂಪರೆ ಇವತ್ತು ಹೇಗೆ ಬದಲಾಗ್ತಾ ಇದೆ ಅಂದ್ರೆ ನಾವು ಬೇರೆ ರಾಷ್ಟ್ರದ ಬೇರೆ ವಿಮಾ ಕಂಪನಿಗಳ ಅವರ ಜೊತೆ ಸ್ಪರ್ಧೆ ಮಾಡಬೇಕಾದ್ರೆ ನಾವು ಇವತ್ತು ನಮ್ಮ ತಂತ್ರಜ್ಞಾನವನ್ನು ಅತ್ಯಂತ ಹೆಚ್ಚಿನ ರೂಪದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ। ಬರಲಿರೋ ದಿನಗಳಲ್ಲಿ ಸಂಪೂರ್ಣ ಡಿಜಿಟಲೈಸೇಷನ್ ಪೇಪರ್ಲೆಸ್ ಆಫೀಸ್ ಆಗೋದರಲ್ಲಿ ಯಾವುದೇ ಶಂಕೆ ಇಲ್ಲ। ಅದಕ್ಕಾಗಿ ಭಾರತೀಯ ಜೀವಮಾನ ನಿಗಮ ಅತ್ಯದ್ಭುತವಾದಂಥ ವಿಶ್ಲೇಷಣೆಗಳನ್ನು ರೂಪಗಳನ್ನು ತಯಾರು ಮಾಡ್ತಾ ಇದೆ। ಮೊದಲನೇದಾಗಿ ಇವತ್ತು ನಮ್ಮ ಕ್ಯಾಶ್ಲೆಸ್ ಪೇಮೆಂಟ್ ಇವತ್ತು ಭಾರಿ ಪ್ರಮಾಣದಲ್ಲಿ ಆಗ್ತಾ ಇದೆ। ಸುಮಾರು 62% ಕ್ಯಾಶ್ಲೆಸ್ ಪೇಮೆಂಟ್ ರಿನ್ಯೂಯಲ್ ಪ್ರೀಮಿಯಂ ಪೇಮೆಂಟ್ ಇವತ್ತು ಆಗ್ತಾ ಇದೆ। ಅಕ್ರಾಸ್ ದ ಕೌಂಟರ್ಕ್ಕಿಂತ ಹೊರಗೆ ಕ್ಯಾಶ್ಲೆಸ್ ಪೇಮೆಂಟ್ ಇವತ್ತು ಭಾಳ ರೂಪದಲ್ಲಿ ಆಗ್ತಾ ಇದೆ। ನಮ್ಮ ಎಲ್ಲೆಲ್ಲಿ ಲೈಫ್ ಪ್ಲಸ್ ಆಫೀಸ್ಗಳಿದ್ದಾವೆ, ಎಲ್ಲೆಲ್ಲಿ ಪ್ರೀಮಿಯಂ ಪಾಯಿಂಟ್ಗಳಿದ್ದಾವೆ ಅಲ್ಲೆಲ್ಲವೂ ಕೂಡ ಇವತ್ತು ಕ್ಯಾಶ್ಲೆಸ್ಸಿಗೆ ನಿನ್ನೆಯಿಂದ ಅದಕ್ಕೆ ಆರಂಭ ಆಗಿದೆ। ಈ ವಿಷಯವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ನನಗೆ ಬಹಳ ಆನಂದವೆನಿಸುತ್ತೆ। ಅಂದರೆ ನಿಮ್ಮ ಫೋನ್ ನಿಮ್ಮಲ್ಲಿರುವಂತಹ ಫೋನ್ಪೇ ಗೂಗಲ್ ಪೇ ಮುಖಾಂತರ ನಿಮ್ಮ ಪ್ರೀಮಿಯಮನ್ನು ಯಾವುದೇ ಲೈಫ್ ಪ್ಲಸ್ ಅಥವಾ ಪ್ರೀಮಿಯಂ ಪಾಯಿಂಟ್ನಲ್ಲಿ ತುಂಬುವ ವ್ಯವಸ್ಥೆಯನ್ನು ಭಾರತೀಯ ಜೀವಮಾನ ನಿಗಮ ನಿನ್ನೆ ಆರಂಭ ಮಾಡಿದೆ। ಬಹುತೇಕ ಅನೇಕ ಜನ ಪ್ರತಿನಿಧಿಗಳಿಗೆ ಗೊತ್ತಿರಲಿಕ್ಕಿಲ್ಲ ಈ ವಿಷಯ, ಆದರೆ ನಾನು ಇವತ್ತು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಇದರ ಸದುಪಯೋಗವನ್ನು ನೀವು ಪಡಿಬೇಕು। ನಿಮ್ಮ ಪಾಲಿಸಿದಾರರಿಗೆ ಕೇವಲ ಅವರ ಆಫೀಸಿಗೆ ಹೋದರೆ, ಲೈಫ್ ಪ್ಲಸ್ ಆಫೀಸಿಗೆ ಅಥವಾ ಪ್ರೀಮಿಯಂ ಪಾಯಿಂಟಿಗೆ ಹೋದರೆ ಕ್ಷಣ ಮಾತ್ರದಲ್ಲಿ ಅವರು ಪ್ರೀಮಿಯಂ ತುಂಬುವ ವ್ಯವಸ್ಥೆ ಆಗ್ತದೆ। ಯಾಕಂದರೆ ಇವತ್ತು ಯಾರೂ ಕೂಡ ನಗದು ರೊಕ್ಕವನ್ನು ತೆಗೆದುಕೊಂಡು ಪ್ರೀಮಿಯಂ ತುಂಬುವಂಥ ಸಿಸ್ಟಮ್ ಕ್ರಮೇಣ ಕಡಿಮೆ ಆಗ್ತಾ ಇದೆ। ಇದು ಒಂದು ರೂಪ ಆದರೆ, ಎರಡನೇದು ನಮ್ಮಲ್ಲಿ ಸರ್ವಿಸಿಂಗ್ನಲ್ಲಿ ಸೇವಾ ವಿಭಾಗದಲ್ಲೂ ಕೂಡ ಅನೇಕ ಬದಲಾವಣೆಗಳು ಆಗ್ತಾ ಇದೆ। ಲೋನ್ ಮೆಚುರಿಟಿ ಸರೆಂಡರ್ಸ್ ಇವೆಲ್ಲವೂ ಕೂಡ ಇವತ್ತು ಆನ್ಲೈನ್ ಆಗುವಂಥ ವಿಷಯಗಳು ಈಗ ಆರಂಭವಾಗಿದ್ದಾವೆ। ಇವೆಲ್ಲವನ್ನೂ ನಾವು ಲಕ್ಷ್ಯದಲ್ಲಿ ಇಟ್ಟುಕೊಂಡು ಬರಲಿರೋ ದಿನ ಅಂದರೆ ಅಕ್ಟೋಬರ್ 1 ನಮ್ಮಲ್ಲಿರುವಂತಹ ಅನೇಕ ಪಾಲಿಸಿಗಳು ಬದಲಾವಣೆ ಹೊಂದ್ತವೆ। ಎರಡನೇದಂದರೆ ನಮ್ಮಲ್ಲಿರುವಂತಹ ಈ ಗ್ರೀನ್ ಚಾನಲ್ ಸಿಸ್ಟಮ್ ಕೂಡ ಕಡಿಮೆ ಆಗಿ ನಾವು ಆನಂದಕ್ಕೆ ಶಿಫ್ಟ್ ಆಗುವಂಥ ಎಲ್ಲ ದಿನಗಳು ಬಂದಿದ್ದಾವೆ। ಆ ದೃಷ್ಟಿಯಿಂದ ಪ್ರತಿನಿಧಿಗಳು ಇದರ ಸದುಪಯೋಗವನ್ನು ಪಡೆದು ಹೆಚ್ಚಿನ ವ್ಯವಹಾರವನ್ನು ಮಾಡುವಾಗ ತಂತ್ರಜ್ಞಾನವನ್ನು ಉಪಯೋಗಿಸಿ ಮಾಡಬೇಕಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ।